ಯಾವ್ದಾದ್ ಫಿಗರ್ ನಮ್ಮೂರ್ನಾಗೆ ಅಲ್ಲೋಡು ನಮ್ಮ ಯಜಮಾನ್ರು ನಾಗೇಗೌಡನ ತಂಗಿ ಮೋಹಿನಿಗಳಲ್ಲ ಅಮ್ಮ ಏನ್ರ ಹೇಳ್ರ ಮೇಲೆ ಏನಿದು ಬೆಳಿಗ್ಗೆನೆ ಬಂದ್ಬಿಟ್ಟಿದ್ದೀರಲ್ಲ ಇದೇನ್ ಛತ್ರ ತಿಳ್ಕೊಂಡ್ಬಿಟ್ರ ಏನ್ರ ಅದು ಲೇ ದೊಡ್ಡ ಇವ್ರನ್ನ ಆಚೆ ಕಳ್ಸ. ಲೇ ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಏನಾದ್ರೂ ಸ್ವಲ್ಪನಾದ್ರೂ ಆಯ್ತಾ? ಮುಂಜಾನೆ ಬಂದಿರಲ್ಲ ಬೇಡದಕ್ಕೆ ಕಡ್ದ್ರೆ 4 ಕಾಳಾಗಂಗಿದ್ರ. ಅಯ್ಯೋ ನಾವ್ ಕಣ್ಬುದಿ ನಿಮ್ ಮನೆ ದನಕಾಯಿ ಆಳುಗಳು ನೀವೇನ್ರಲ್ಲ ನಾವೇ. ನಿಮ್ಗೇನ್ ಬಂತು ದೊಡ್ಡ ರೋಗ ಹೋಗೋ ಕಾಲ ಅಲ್ರಲ್ಲ ತಲೆ ಬೋಳ್ಸ್ಕೊಂಡು ನಾಮ ಹಾಕೊಂಡ್ ಬಂದು ಹಿಂಗೆ ಬೆಳಿಗ್ಗೆ ನಮ್ಮನೆ ಮುಂದೆ ನಿಂತಿದ್ರಲ್ಲ ಯಾರಲ್ಲ ನಿಮ್ಗೆ ತಲೆ ಬೋಳ್ಸ್ ನಾಮ ಹಾಕಿದ್ದು? ತಲೆ ಬೋಳಿಸಿದ್ ನಾನು, ನಾಮ ಹಾಕಿದವರು. ಅವ್ರು ಅಂದ್ರೆ ಯಾರು? ತಂಗಿ ಮೋಹಿನಿ. ಹಲೋ ಸಿಸ್ಟರ್, ಹೌ ಆರ್ ಯು? ಫೈನ್. ಗುಡ್. ಮೋಹಿನಿ ನನ್ನ ಮೊಮ್ಮಗಳು ಬಂಗಾರ. ಸಾಕು ಸಾಕು. ದೃಷ್ಟಿ ತೆಗ್ದಿ ಸಾಕು. ಬೆರಳು ಮುರಿದು ಹೋದಿತ್ತು ಒಂದೇ. ನಿಮ್ಮಪ್ಪ ನಿನ್ಗೆ ಹೆಂಗಾರ ಸಾಕವ್ವ ಅಂತ ಹೆಸರಿಟ್ನೋ. ಅಯ್ಯೋ ಏನವ್ವ ಇದು ಲಕ್ಷಣವಾಗಿ ಸೀರೆ ಉಟ್ಕೊಂಡ್ ಬರೋದ್ ಬಿಟ್ಟು ಹೀಗ್ ಬಂದಿದ್ಯಾ? ಅಜ್ಜಿ ಸೀರೆ ಅದು ನಿಮ್ ಕಾಲಕ್ಕೆ ಮುಗ್ದೋಯ್ತು. ಇದು ಫ್ಯಾಷನ್ ತುಂಡಲಂಗ. ಅದಕ್ಕೆ ನಮ್ಮ ಮೂರ್ ಜನಕ್ಕೆ ಈ ಗತಿ ಬಂದಿದ್ದು. ಏಯ್ ಮೂದೇವಿಗಳ ನನ್ ಮೊಮ್ಮಗಳ ಮೇಲೆ ಹೋಗ್ರ ಮಕ ತೊಳ್ಕೊ ಹೋಗ್ರ. ನಾನ್ ಕೊಟ್ಟಿರೋ ಶಿಕ್ಷೆ ಮುಗಿಯೋವರೆಗೂ ನೀವೆಲ್ಲ ಹೀಗೆ ಇರ್ಬೇಕು. ಇದು ಸಬ್ ಇನ್ಸ್ಪೆಕ್ಟರ್ ಕಾಳೇಗೌಡ್ರ ಮಗಳು ಕೊಟ್ಟಿರೋ ಆರ್ಡರ್. ಮೋಹಿನಿ ಏನಮ್ಮ ಅಪ್ಪನ ಹೆಸರು ಹೇಳ್ತಾ ಇದೀಯಾ? ಮೋಹಿನಿ ಚೆನ್ನಾಗಿದ್ಯಾ? ಚೆನ್ನಾಗಿದ್ದೀನಣ್ಣ. ಓಹೋ ಈರ ಹಸಿನ್ ಬೆನ್ ತಿಕ್ತಾ ಇದೀಯಾ? ತಿಕ್ಕು ತಿಕ್ಕು. ಅಲ್ಲೋ ನನ್ನ ಮಗನೇ, ಚಿನ್ನದಂತ ಆ ಹುಡುಗಿನ ಮದುವೆ ಆಗಿದ್ರೆ ಬಂಗಾರದಂತ ಆ ಹುಡುಗಿ ಕೈಯಿಂದ ಬೆನ್ ತಿಕ್ಸ್ಕೋಬಹುದಾಗಿತ್ತು. ಈ ನನ್ನ ಮಕ್ಕಳ ಮಾತು ಕೇಳ್ಕೊಂಡು ಇಲ್ಲಿ ಬಿದ್ಕೊಂಡಿದ್ದೀಯಲ್ಲ, ಒಂಚೂರಾದ್ರೂ ಬುದ್ಧಿ ಇದನ ನಿಂಗೆ? ಬಗಲೇ ಆ ಕಿತ್ತೋದೊಳ್ಳ ಯಾವನ ಮದ್ವೆ ಆಗ್ತಾನೆ? ಯಾರು ಕಿತ್ತೋದವ್ರು? ಈ ನನ್ನ ಮಕ್ಕಳು ಕಿತ್ತೋದವ್ರು. ನೋಡು, ನನ್ನ ಮಾತು ಕೇಳಿ ನನ್ನ ಜೊತೆ ಬಂದ್ರೆ ನಿಂಗೆ ಹೈ ಕ್ಲಾಸ್ ಕೆಲಸ ಕೊಡಿಸ್ತೀನಿ. ಏನಂತ ಮಹಾ ಕೆಲ್ಸ? ಈ ಕೆಲಸ ಏಯ್ ಯಾಕಪ್ಪ? ಈ ಕೆಲಸ ಸರಿ ಅಲ್ವಾ? ಅಲ್ವೋ, ಎಂತ ನನ್ನ ಮಕ್ಕಳು ನಮ್ಮ ಎದುರುಗಡೆ ಬಂದ್ರು ತಲೆ ಎತ್ತು ನಿಲ್ಕೂಡ್ದು, ತಲೆ ಬಾಗಿಸ್ಲೇಬೇಕು ಅಂತ ಕೆಲಸನಪ್ಪ ಇದು. ನನ್ನ ಮಾತು ಕೇಳು. ನನ್ನ ಮಾತು ಕೇಳಿದ್ರೆ ಆರಾಮಾಗಿ ಜೀವನ ಮಾಡ್ಬೋದು. 10 ಹಳ್ಳಿ ಗುತ್ತಿಗೆ ಕೊಡಿಸ್ತೀನಿ. ಏನಂತೀಯ ಮಗನೇ? ತಪ್ಪಾಯ್ತು ಬುದ್ಧಿ. ನಮ್ಮನ್ನ ಮಕ್ಕಳು ಅಂತೀಯ? ಅಲ್ಲ ನಿಮ್ಗಲ್ಲ ಹೇಳಿದ್ದು, ಅವ್ರಿಗೆ ಅವ್ರಿಗ ನಾಲ್ಗೆ ಉದ್ದ ಬಿಟ್ರೆ ಕತ್ತರಿಸ್ಬಿಡ್ತೀನಿ ನಾಲ್ಗೆನ. ಏಯ್ ಕಂಡಿದ್ಯಾ ತಾನೇ ನನ್ ಮಚ್ಚನ ಮಂಡಿ 6 ತುಕ್ಕಡ ಆಗ್ಬೇಕು. ಹಂಗ್ ಮಾಡ್ಬೇಡಿ ಬುದ್ಧಿ. ಹಾಯ್ಕೊಡ್ತೀವಿ ನಾವು ಕೋಳಿ, ಕಾಲ್ ಗುರಿಬೇಡಿ ಬುದ್ಧಿ. ಬರ್ತೀನಿ ಬುದ್ಧಿ.